ನಮಸ್ತೆ ಎಲ್ಲರಿಗೂ. ನಾನು ಈಗ ಕಾಬೂಲಿ ಚನ ಬಿಳಿ ಕಡಲೆ ಸುಕ್ಕ ಹೇಗೆ ಮಾಡುವುದೆಂದು ತೋರಿಸಿಕೊಡುತ್ತೇನೆ. ಇದಕ್ಕೆ ನಾನು 2 ಕಪ್ಪು ಕಡಲೆಯನ್ನು ನಿನ್ನೆ ರಾತ್ರಿ ನೆನೆಸಿಟ್ಟಿದ್ದೇನೆ. ನೆನೆಸಿಟ್ಟು ಈಗ ನಾನು ಕುಕ್ಕರಲ್ಲಿ ಅದನ್ನು ಬೇಯಿಸಿದ್ದೇನೆ. 4-5 ವಿಸಿಲ್ ಹಾಕಿ ಬೇಯಿಸಿದ್ದೇನೆ. ಈಗ ನಾನು ಅದನ್ನು ಹೇಗೆ ಮಾಡುವುದೆಂದು ತೋರಿಸ್ತೇನೆ. ಫಸ್ಟ್ ಒಂದು ಬಾಣಲೆ ಸ್ಟವಲ್ಲಿಟ್ಟು ಇದಕ್ಕೆ ಈಗ ಇದು ಬಿಸಿ ಆದಮೇಲೆ 2 ಸ್ಪೂನು ತೆಂಗಿನೆಣ್ಣೆ ಹಾಕಬೇಕು. ಸಾಕಿಷ್ಟೇ, 2 ಸ್ಪೂನ್ ಸಾಕು ತೆಂಗಿನೆಣ್ಣೆ. ಆಮೇಲೆ ಈಗ ನಾವು ಒಗ್ಗರಣೆಗೆ ಸಾಸಿವೆ 1 ಸ್ಪೂನ್ ಸಾಸಿವೆ, ಮತ್ತು ಜೀರಿಗೆ 1 ಸ್ಪೂನ್ ಜೀರಿಗೆ, ಉದ್ದಿನಬೇಳೆ, ಸ್ವಲ್ಪ ಸೋಂಪು. ಅಂದರೆ ಇದು ಗ್ಯಾಸಿಗೆ ಒಳ್ಳೆಯದು. ಕಡಲೆ ಕೆಲವರಿಗೆ ಅದು ಗ್ಯಾಸ್ ಆಗ್ತದೆ, ಆದ ಕಾರಣ ಸೋಂಪು ಹಾಕಿ ಮತ್ತು ಸ್ವಲ್ಪ ಇದು ಓಮ ಹಾಕಿ. ಓಮ ಒಳ್ಳೆಯದು. ಆಮೇಲೆ ಇದಕ್ಕೆ ಇದು ಇಂಗು ಹಾಕಬೇಕು. ಆಮೇಲೆ ಒಂದು 2 ಪೀಸ್ ಇದು ಬೆಳ್ಳುಳ್ಳಿಯನ್ನು ಸಣ್ಣ ಕಟ್ಟು ಮಾಡಿ ಚೂರು ಹಾಕಿ. ಆಮೇಲೆ ನಾನು 2 ನೀರುಳ್ಳಿಯನ್ನು ಕಟ್ ಮಾಡಿ ಇಟ್ಟಿದ್ದೇನೆ. ಇಷ್ಟು ಸಾಕು. ನಾನು 2 ಕಪ್ ಕಡಲೆಗೆ ಬೇಯಿಸಿದ್ದ ಸಾಮಾನು ಹಾಕಿ ಮಾಡುವುದು. ಇದು ಕಡಲೆಯನ್ನು ನಾನು ಮೊದಲೇ ಉಪ್ಪು ಹಾಕಿ ಬೇಯಿಸಿಟ್ಟಿದ್ದೇನೆ, ಆದ ಕಾರಣ ಉಪ್ಪು ಹಾಕುವ ಅಗತ್ಯ ಇಲ್ಲ. ಬೇಕಿದ್ದರೆ ನೋಡಿ ಹಾಕ್ಬೋದು ಉಪ್ಪು. ಆಮೇಲೆ ಬೇವಿನ ಸೊಪ್ಪು 2 ಗಡ್ಡೆ ಬೇವಿನ ಸೊಪ್ಪು, ಸ್ವಲ್ಪ ಕೆಂಪಾದರೆ ಸಾಕು, ಇದು ಜಾಸ್ತಿ ಇದಾಗೋದು ಬೇಡ. ಆಮೇಲೆ ಒಂದು 2 ಸ್ಪೂನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಆಮೇಲೆ ನಾನು 1 ಟೊಮೆಟೊ ಕಟ್ ಮಾಡಿ ಇಟ್ಟಿದ್ದೇನೆ. ಕೆಲವರು ತೆಂಗಿನಕಾಯಿ ಎಲ್ಲ ಹಾಕ್ತಾರೆ ಹೆರೆದು, ಆದರೆ ನಾನು ತೆಂಗಿನಕಾಯಿ ಹಾಕೋದಿಲ್ಲ. ಇದು ಸಿಂಪಲಲ್ಲಿ ಮಾಡ್ತಾ ಇದ್ದೇನೆ. ಹೀಗೆ ಬ್ಯಾಚುಲರ್ಸ್ನವರಿಗೆಲ್ಲ ಮಾಡ್ಬೋದು. ಇದು ಬೇಗದಲ್ಲಿ ಆಗ್ತದೆ, ಈಸಿ ರೆಸಿಪಿ. ಇದು ಸ್ವಲ್ಪ ಬಾಡಬೇಕು ಟೊಮೆಟೊ ಎಲ್ಲ. ಈಗ ಗ್ಯಾಸನ್ನು ಸ್ವಲ್ಪ ಮೆಲ್ಲ ಮಾಡಬೇಕು. ಈಗ ನಾವು ಇದಕ್ಕೆ ಮೆಣಸಿನ ಹುಡಿ, ನಿಮಗೆ ಖಾರಕ್ಕೆ ತಕ್ಕಷ್ಟು ಹಾಕಿ. ನಾನು ನಮಗೆ ಬೇಕಷ್ಟು ಹಾಕ್ತಾ ಇದ್ದೇನೆ. 1 ಸ್ಪೂನ್ ಹಾಕ್ತೇನೆ ಸಾಕು. ಸ್ವಲ್ಪ ಹಾಕ್ತೇನೆ. ಆಮೇಲೆ ಜೀರಾ ಪೌಡರ್,
ಒಂದು ಸ್ಪೂನು ಜೀರಾ ಪೌಡರ್, ಆಮೇಲೆ ಕೊತ್ತಂಬರಿ ಹುಡಿ, ಒಂದು ಸ್ಪೂನ್ ಸಾಕು ಕೊತ್ತಂಬರಿ ಹುಡಿ. ಇದು ಗ್ಯಾಸ್ ಮೇಲೆ ಇಡಬೇಕು. ಆಮೇಲೆ ಇದು ಅರಸಿನ ಪುಡಿ, ಅದು ಸಹ ಒಂದು ಸ್ಪೂನ್ ಸಾಕು. ಆಮೇಲೆ ಸ್ವಲ್ಪ ಇದು ಹುಳಿ ನೀರು ಹಾಕ್ತೇನೆ, ಯಾಕೆಂದರೆ ಟೊಮೆಟೊ ನಾನು ಒಂದು ಟೊಮೆಟೊ ಹಾಕಿದ್ದೇನೆ, ಆದ ಕಾರಣ ಸ್ವಲ್ಪ ಹುಳಿ ನೀರು ಹಾಕಿದರೆ ಟೇಸ್ಟ್ ಬರ್ತದೆ. ಉಪ್ಪು ಬೇಕಿದ್ದರೆ ಹಾಕಿ, ನಾನು ಹಾಕುವುದಿಲ್ಲ, ಅಂದರೆ ಮೊದಲೇ ಹಾಕಿ ಬೇಯಿಸಿದ್ದ ಕಾರಣ ಉಪ್ಪು ಹಾಕುವ ಅಗತ್ಯ ಇಲ್ಲ ಅಂತ ಕಾಣ್ತದೆ. ಆಮೇಲೆ ಈ ಕಡಲೆಯನ್ನು ಹಾಕಬೇಕು. ಇದು ಸ್ವಲ್ಪ ಹೊತ್ತು ಮುಚ್ಚಿಡಬೇಕು. ಹೀಗೆ ಅದರಲ್ಲಿ ಒಂದು 5 ಮಿನಿಟ್ಸ್ ಅದರಲ್ಲೇ ಬೇಯಬೇಕು. ಇದು ನೋಡಿ ಈಗ ಆಗಿದೆ. ಈಗ ನಾನು ಇದಕ್ಕೆ ಸ್ವಲ್ಪ ಕಸೂರಿ ಮೇಥಿ ಹಾಕ್ತೇನೆ, ಹಾಕಿದರೆ ಸ್ವಲ್ಪ ಸ್ಮೆಲ್ ಒಳ್ಳೆ ಬರ್ತದೆ. ಸ್ವಲ್ಪ ಸಾಕು, ಇದ್ದರೆ ಹಾಕಿ, ಇಲ್ಲದಿದ್ದರೆ ಬೇಡ. ಸಾಕಿಷ್ಟು. ಈಗ ಲಾಸ್ಟ್ ಕೊನೆಯದಾಗಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು, ಒಳ್ಳೆ ಪರಿಮಳ ಬರ್ತದೆ. ಈಗ ರೆಡಿಯಾಗಿದೆ. ಈಗ ಬಿಸಿ ಬಿಸಿ ಕಡಲೆ ಸುಕ್ಕ ರೆಡಿಯಾಗಿದೆ. ಥ್ಯಾಂಕ್ ಯು.